ಈಗ ಏನೋ ವಿಶೇಷತೆ ಕಾದಿದೆ ಅಂತ ನನಗನ್ನಿಸ್ತಾ ಇದೆ, ಅದನ್ನು ನೀವೇ ಹೇಳಿ. ಖಂಡಿತ ನೋಡಿ ವೀಕ್ಷಕರೇ, ಪ್ರತಿಯೊಂದು ವಿಚಾರನೂ ಹೇಳ್ತಾ ಇರಬೇಕಾದ್ರೆ ಇವತ್ತಿನ ದಿವಸ ನಮ್ಮಲ್ಲಿ ನಿಮ್ಮಲ್ಲಿ ಇರತಕ್ಕಂಥ ಒಂದು ಬಾಂಧವ್ಯನ ಹೊಂದ್ಕೊಂಡು ಹೋಗಬೇಕು. ಈ ಬಾಂಧವ್ಯ ಆ ಪರಮಾತ್ಮ ಹೇಗೆ ತನ್ನ ಭಕ್ತರ ಹತ್ರ ಹೊಂದ್ಕೊಂಡಿರ್ತಾನೋ, ಹೀಗೆ ವಾಹನಗಳು ತನ್ನ ದೇವರುಗಳ ಅಧಿದೇವತೆಗಳನ್ನು ಹೊತ್ಕೊಂಡಿರುತ್ತೋ, ಆ ದೇವತೆಗಳಿಗೆ ವಾಹನಗಳ ಮೇಲೆ ಏನು ಪ್ರಿಯ ಆಗಿರುತ್ತೋ, ನಾವು ಇವತ್ತಿನ ಸಹ ಬೈದು ಬಿಡ್ತೀವಿ, ಬೈದ ಮೇಲೆ ಮತ್ತೆ ತಿರುಗಿ ಪಶ್ಚಾತ್ತ ಪಡ್ತೀವಿ. ಹಾಗೆ ಪರಮೇಶ್ವರ ನಂದೀಶ್ವರ ಇಲ್ಲದೆ ಇದ್ರೆ ಆಗಲ್ಲ, ನಂದೀಶ್ವರನಿಗೆ ಪರಮೇಶ್ವರ ಇಲ್ಲದೆ ಇದ್ರೆ ಆಗಲ್ಲ. ಆದರೆ ಇವರಿಬ್ಬರ ಒಂದು ವಿಶೇಷ ಅಂದರೆ ನಾನು ಹೇಳಿರ್ತಕ್ಕಂಥ ಕುಪ್ಪೂರ ಈಶ ಮಳ್ಳ ಸಿದ್ದೇಶ, ಇಂಥ ಒಂದು ಕ್ಷೇತ್ರದಲ್ಲಿ ಒಬ್ಬ ವಿಭಿನ್ನವಾಗಿರ್ತಕ್ಕಂಥ ವಿಚಾರವನ್ನು ನಿಮಗೆ ತಿಳಿಸ್ಬೇಕು. ಏನೋ ವಿಚಾರ ಅಂದರೆ, ನಾವು ನೀವು ಇವತ್ತಿನ ದಿವಸ ಮೇಲುಕೋಟೆ ಚಲನಾರಾಯಣ ಸ್ವಾಮಿಯ ದರ್ಶನ ಮಾಡ್ತಾ ಇದ್ದೀವಿ. ಆ ಮೇಲುಕೋಟೆ ಚಲನಾರಾಯಣ ಸ್ವಾಮಿ ದರ್ಶನದ ಜೊತೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಂಕೀರ್ತನೆ ಅಂದರೆ ನಂದೀಶ್ವರನಿಗೆ ಪ್ರತಿಯೊಬ್ಬ ಮನುಷ್ಯ ಇಲ್ಲಿರ್ತಕ್ಕಂಥವನು ಜೀವಂತವಾಗಿದ್ದರೆ ಆ ಜೀವಂತದಲ್ಲಿ ನಾನು ಹೇಗೆ ಪಾಪಕರ್ಮಗಳು ತೊಳೆಯೋದು, ಅಂದರೆ ಭಗವಂತನಿಗೆ ಅಭಿಷೇಕ ಮಾಡಿರತಕ್ಕಂಥ ನೀರನ್ನು ಪ್ರಾವಚನ ಮತ್ತೆ ತಿರುಗಿ ನಾವು ತಲೆ ಮೇಲೆ ಪ್ರೋಕ್ಷ ಮಾಡ್ತೇವೆ, ಓ ದೇವ್ರಿಗೆ ಹಾಕಿದ ನೀರಪ್ಪ ಅಂತೀವಿ. ಹಾಗೆ ಗುರುಗಳೇ ಕೂತ್ಕೊಂಡು ನಮ್ಮ ದೋಷಗಳನ್ನು ತೊಳೆಯೋಕ್ಕೆ ಅವರೇ ಅಭಿಷೇಕ ಮಾಡಿರೋ ತೀರ್ಥವನ್ನು ಮತ್ತೆ ಭಕ್ತಾದಿಗಳ ಮೇಲೆ ಹಾಕ್ತಕ್ಕಂಥ ಒಂದು ಕೈಂಕರ್ಯ ಮರಳಸಿದ್ದೇಶ್ವರನ ಕ್ಷೇತ್ರದಲ್ಲಿ. ಇಂಥ ಒಂದು ಕ್ಷೇತ್ರದಲ್ಲಿ ತಾವು ದರ್ಶನ ಮಾಡ್ಕೊಳ್ಳಿ. ಆ ಕ್ಷಣದ ನಂತರವೇ ವಿಶೇಷವಾಗಿ ಚಲನಾರಾಯಣ ಸ್ವಾಮಿ ದರ್ಶನ ಕೂಡ ಮಾಡಿಸ್ತೀನಿ. ಈ ಎರಡೂ ದರ್ಶನವಾಗಿ ಪಾವನವಾಗುತ್ತೆ ನಮ್ಮ ಜನ್ಮ. ನನ್ನ ಹತ್ರ ನೋಡಿ, ಈ ಕಡೆ ಮಹಾವಿಷ್ಣು, ಆ ಕಡೆ ಈಶ್ವರ, ಹಾಗೆ ಇಬ್ಬರ ನೋಟದಲ್ಲಿ ಆಹಾ ನಡುವೆ ಕೃಷ್ಣ ರುಕ್ಮಿಣಿ ಸತ್ಯಭಾಮ ಇದ್ದ ಹಾಗೆ ಮಧ್ಯದಲ್ಲಿ ಅವನ ಗತಿ ಏನಾಗಬೇಕು. ಹಾಗೆ ನಿಮಗೆ ಆ ಭಕ್ತಿ ಅಪ ಆಗುತ್ತೆ, ಯಾಕೆಂದರೆ ಇಬ್ಬರ ನಡುವೆ ಮಧ್ಯದಲ್ಲಿ ಇರತಕ್ಕಂಥವ್ರು ನೀವೇದೇನೆ. ಅಂಥ ಒಂದು ವೀಕ್ಷಕರಿಗೆ ನಿಮ್ಮೆಲ್ಲರಿಗೂ ದೈವ ಅನುಗ್ರಹ ಆಗಲಿ ಅಂತ ಬನ್ನಿ ವೀಕ್ಷಕರೇ, ನೋಡೋಣ. ಇಂದಿರಾ ರಮಣ ಗೋವಿಂದ ನಾರಾಯಣ, ವಂದಿಸುವೆ ತವ ಪಾದ ಪಂಕಜಕ್ಕೆ ಹರಸೆನ್ನ, ಇಂದಿರಾ ರಮಣ ಗೋವಿಂದ ನಾರಾಯಣ, ವಂದಿಸುವೆ ತವ ಪಾದ ಪಂಕಜಕ್ಕೆ ಹರಸೆನ್ನ, ಮಂದರಾಚಲವೆತ್ತಿ ಗೋವುಗಳ ಪೊದಾತ, ಮಂದರಾಚಲವೆತ್ತಿ ಗೋವುಗಳ ಪೊರೆದಾತ, ವಂದನೆಯು ನಿನ್ನಡಿಗೆ ಪೊರೆಯನ್ನ, ವಂದನೆಯು ನಿನ್ನಡಿಗೆ ಪೊರೆಯನ್ನ, ಪೊರೆಯನ್ನ ಕೃಷ್ಣ ಕೃಷ್ಣ. ಹರಿ ಗೋವಿಂದ ಹರಿ ಗೋ
ಬಹಳ ಸಂತೋಷ ವೀಕ್ಷಕರೇ, ಇವತ್ತಿನ ದಿವಸ ನಾವು ದರ್ಶನ ಮಾಡಿರತಕ್ಕಂಥ ನಂದೀಶ್ವರನ ಅನುಗ್ರಹ, ಭಕ್ತಾದಿಗಳಾಗಿರ್ತಕ್ಕಂಥ ನೀವೆಲ್ಲರಿಗೂ ಪಾವನವಾಯಿತು ಜನ್ಮ. ಇವತ್ತಿನ ದಿವಸ ಹರಿಹರ ಸ್ವರೂಪವಾಗಿರ್ತಕ್ಕಂಥ ಈ ಜೀವನ ನಾವು ಚೆನ್ನಕೇಶ್ವರ ಸ್ವಾಮಿಗೆ ಅನುಗ್ರಹವಾಗಿ ಕೊಟ್ಟಿರತಕ್ಕಂಥ ದಿನ. ಈ ದಿನದಲ್ಲೇ ನಾವು ಶಿವನ ದರ್ಶನವನ್ನು ಮಾಡಿದ್ವಿ, ಶಿವನ ದರ್ಶನ ಜೊತೆಗೆ ಚೆನ್ನಕೇಶ್ವರ ದರ್ಶನ ಮಾಡಿದ್ವಿ. ಏನು ಆನಂದವೋ ಆನಂದ! ಇಂಥ ಒಂದು ಪರಮಾನಂದ ಭರಿತವಾಗಿರ್ತಕ್ಕಂಥ ದೈವಾನುಗ್ರಹ ಭಕ್ತ ಪ್ರಿಯರೇ, ನಿಮಗೆ ಯಾವ ಆನಂದದಿಂದ ತುಂಬಿರಿ. ಜೀವನದ ನಡುವೆ ಮಧ್ಯದಲ್ಲಿ ಒಂದು ಮರ್ತಿದ್ದೀವಿ. ಏನು ಮರ್ತಿದ್ದೀವಿ? ಶಿವರಾತ್ರಿ ಪ್ರಯುಕ್ತ ಇನ್ನಷ್ಟು ಜೀವದಾನ. ಆ ಜೀವದಾನದಲ್ಲಿರುವಂಥ ದೋಣಿ ದೋಣಿ ಸಾಗುತ್ತಾ ಇರುತ್ತೆ. ಅದಕ್ಕೆ ದೋಣಿ ಸಾಗಲಿ ಮುಂದೆ ಹೋಗಲಿ, ಹೋಗ್ತಾ ಇದೆ, ಬರೋರು ಎಷ್ಟು ಜನ ದೇವರೇ ಗೊತ್ತು.